ಇದೆ ಸೀನಾ. ಆಗೋಯ್ತು ಸರಿ ಹೋಯ್ತದೆ. ಸೀನಾ, ಈ ಗಾಯದ ಉರಿ ಸರಿ ಹೋಗುತ್ತೆ ಕಣೋ, ಆದ್ರೆ ನನಗ್ ನಾಯಿಗೆ ಹೊಡೆದಂಗ್ ಹೊಡೆದ್ರಲ್ಲ ಅದ್ ಹೆಂಗೋ ಸರಿ ಹೋಗುತ್ತೆ. ಬೇಬಿ, ಈ ನಿನ್ ಉರಿನ ನನ್ ಮ್ಯಾಕಲ್ಲ, ನೀನ್ ಹೊಡೆದ್ರಲ್ಲ ಅವ್ರಿಗೆ ತೋರ್ಸು. ನಾಚಿಕೆ ಆಗಲ್ವೇನೋ ನಿನ್ಗೆ? ಪ್ರೀತಿಸಿದ ಹುಡುಗಿ ಮೇಲೆ ಕೈ ಮಾಡಿದ್ರೆ ಕೈನೇ ಕತ್ತರಿಸ್ತಾರೆ ಹೀರೋಗಳು. ಅಂತದ್ರಲ್ಲಿ ನನ್ಗೆ ಇಷ್ಟೆಲ್ಲ ಹೊಡೆದಿದ್ರು ನೀನ್ ಏನು ಹೇಳ್ತಿಲ್ವಲ್ಲೋ? ಸುಮ್ಕಿರೋ ಬೇಬಿ ನೀನು. ಇವತ್ತು ಒಂದಿನ ಅವ್ ನಿನ್ ಮ್ಯಾಗ ಕೈ ಹಾಕ್ತಾ ಅಂದ್ಬಿಟ್ಟು ನಾನು ಹೋಗಿ ಅವ್ನ್ ಕೈ ಕತ್ತರಿಸ್ಬಿಟ್ಟು ಜೈಲ್ಗೆ ಹೋದೆ ಅಂತ ಇಟ್ಕೋ. ಆಗ ಒಂದ್ ದಿನ ನಿನ್ ಮೇಲೆ ಕೈ ಹಾಕಕ್ ನಾನೇ ಅವಕಾಶ ಮಾಡ್ಕೊಟ್ಟಂಗಾಗಲ್ವಾ? ಲಾಜಿಕ್ ಮಾತಾಡ್ಬೇಡ ನನ್ನ ಹತ್ರ. ನಿನ್ನ ನೋಡೋಣ ಅಂತ ಅಷ್ಟು ಪ್ರೀತಿಯಿಂದ ಬಂದ್ರೆ ನೀನ್ ಫೋನ್ ಕೂಡ ರಿಸೀವ್ ಮಾಡಿಲ್ಲ. ಬರ್ತಾನೇನೋ ಅಂತ ವೇಟ್ ಮಾಡ್ತಿದ್ರೆ ಅಷ್ಟ್ರಲ್ಲಿ ಬಂದು ಹಿಂಗೆಲ್ಲ ಹೊಡೆದ್ಬಿಟ್ರು. ಒಂದ್ ಹೆಣ್ಣು ಅಂತಾನೂ ನೋಡ್ಲಿಲ್ಲ. ಪಾಪಿಗಳು. ತುಂಬಾ ಜನ ಇದ್ರ ಬೇಬಿ? ಒಬ್ಬರೇ ಇದ್ರು ಅನ್ಸುತ್ತೆ ಸೀನಾ. ನಂಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಕಳ್ರು ಅಂತ ಹೊಡೆದಿರ್ಬೇಕು. ಕಳ್ರು ಅಂತ ಹೊಡಿಯಕ್ಕೆ ನೀನು ಮುಸ್ಕ ಹಾಕೊಂಡು ಇಲ್ಲ ಕಂಬಳಿ ಹಾಕೊಂಡ ಬರ್ಬೇಕಾಗಿತ್ತು. ಆದ್ರೆ ನೀನು ಹಂಗೆ ಬಂದಿದ್ದೆ. ಆದ್ರೆ ಅವರು ನಿನ್ ಮ್ಯಾಕೆ ಏನೋ ಹಾಕ್ಬಿಟ್ಟು ಹೊಡೆದವ್ರಂದ್ರೆ ನನಗೆ ಯಾಕೋ ಇದು ತುಂಬಾ ದಿನದ ಸೇಡು ಅಂತ ಅನಿಸ್ತೈತೆ. ನೀನ್ ಕರೆಕ್ಟ್ ಫೋನ್ ರಿಸೀವ್ ಮಾಡಿದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಕಣೋ ಪಾಪಿ. ಬೈಬೇಡ ಬೇಬಿ, ನನ್ ಫೋನ್ಗೆ ಅದ್ ಏನಾಗೈತೆ ಅಂತಾನೆ ಗೊತ್ತಾಯ್ತಿಲ್ಲ. ಇತ್ತೀಚೆಗೆ ಸೌಂಡ್ ಬರ್ತಾ ಇಲ್ಲ, ಡ್ರ್ ಅಂತ ವೈಬ್ರೇಟ್ ಆಯ್ತಿಲ್ಲ. ಯಾವಾಗ್ಲೂ ಏನಾದ್ರೂ ಒಂದಿರುತ್ತಲ್ವಾ ನಿನ್ಗೆ? ಇಷ್ಟೆಲ್ಲ ನೋವು ಅನ್ಭವಿಸ್ತಾ ಇದೀನಿ, ಒಂದ್ ಚೂರು ಕರುಣೆ ಅನ್ನೋದೇ ಇಲ್ವಾ ನಿನ್ಗೆ? ಏನ್ ಬೇಬಿ ನೀನು ಕರುಣೆ ಅನ್ಕೊಂಡು? ನೀ ನನ್ ಲವರ್ ಬೇಬಿ, ನನಗ್ ನಿನ್ ಮ್ಯಾಕಿರೋದ್ ಪ್ರೀತಿ. ಸೀನಾ, ಯಾರು ಹೊಡೆದ್ರು ಯಾಕೆ ಹೊಡೆದ್ರು ಅಂತ ಕೇಳೋ ಸೌಜನ್ಯ ಆಗ್ಲಿ, ತಿಳ್ಕೊಳ್ಳೋ ಕುತೂಹಲನೂ ಇಲ್ವಾ ನಿನ್ಗೆ? ನೀನ್ ಹೇಳದೆ ಅನ್ಬಿಟ್ಟು ಪಟ್ ಅಂತ ಕಣ್ಣಿಡಿಯಕ್ಕೆ ನಾನೇನ್ ಶಿವಾಜಿ ಸೂರತ್ ಕಲ್ ಅನ್ಕೊಂಡಿದ್ಯಾ? ಹುಸಿ ಟೈಮ್ ಬೇಕು. ಹೌದು, ನಿನ್ ಮ್ಯಾಕೆ ಅದೇನೋ ಹಾಕ್ಬಿಟ್ಟು ಹೊಡೆದ್ರು ಅಂದಲ್ಲ, ಎಲ್ಲೈತದು? ಮನೆಗೆ ಎತ್ಕೋದ? ನನಗ್ ತಿರ್ಬೋಕಿನ ಮನೆಗ್ ತಗೊಂಡೋಗಕ್ಕೆ. ಇಲ್ಲಿ ನಿಂತಿದ್ನ ಮೈ ಮೇಲೆ ಕಂಬ್ಳಿ ಹಾಕ್ಬಿಟ್ಟು ಹೊಡೆದ್ರು. ನನ್ ಭಯ ಪಟ್ಕೊಂಡು ಅಲ್ಲಿ ಬಿಸಾಕ್ಬಿಟ್ಟು ಓಡೋಗ್ಬಿಟ್ಟೆ ಸೀನಾ. ಎಲ್ಲಿ ಬಿಸಾಕ್ದೆ? ಆ ಕಡೆ ಇರೋ ನೋಡ್ಕೊಬತ್ತೀನಿ. ಇದೇ ಕಣೋ ಸೀನಾ, ಇದೇ ನನ್ ಮೇಲೆ ಹಾಕೊಡ್ದಿದ್ದು. ಇದು ನಮ್ಮನೆ ಕಂಬಳಿ. ಹಾಗಿದ್ರೆ ನನ್ನ ಡೌಟು ನಿಜ ಆಗೋಯ್ತು. ನಾನು ಪಿಂಕಿ ಸೇರ್ದೇರಂಗೆ ಬೇಕು ಅಂತ ಮಾಡ್ತಿರೋದು ಅವಳೆಯ. ಮಳೆ ಬಿಲ್ಲೆ ಜುಮ್ ತಕ್ಕ ತಕ್ಕ ಜುಮ್ ಜುಮ್ ತಕ್ಕ ತಕ್ಕ ಜುಮ್, ಕೊಡೆ ಹಿಡಿಯೇ ಮಳೆ ಬಿಲ್ಲೆ ಜುಮ್ ತಕ್ಕ ತಕ್ಕ ಜುಮ್ ಜುಮ್ ತಕ್ಕ ತಕ್ಕ ಜುಮ್, ಗೆಳೆಯ ಬರುತ್ತಾನೆ ಊರಿಗೆ. ಅಯ್ಯೋ ರೀ, ಈಗಿನ ವರ್ಷಿದ್ದೆ ಮತ್ತೆ ಅದ್ರ ಮೇಲೆ ಹೆಜ್ಜೆ ಇಟ್ಕೊಂಡ್ಬಂದ್ಬಿಟ್ರಾ? ಹೋಗ್ಲಿ ಬಿಡಿ, ನೀವು ಮಾಡಿರೋ ಕೊಳೆನ ಹೆಂಡತಿಯಾಗಿ ನಾನೇ ತಾನೇ ಕ್ಲೀನ್ ಮಾಡ್ಬೇಕು. ಪರವಾಗಿಲ್ಲ, ನಾನು ಅದನ್ನ ನೋಡ್ಕೋತೀನಿ, ನೀವು ಕೂತ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ. ಹೊರಗೆ ಹೋಗಿ ಬಂದಿರ್ತೀರಾ, ದಾಹ ಆಗಿರ್ಬೇಕು. ಒಂದ್ ನಿಮಿಷ ಇರಿ, ನೀರ್ ತರ್ತೀನಿ. ರೀ, ತಗೊಳ್ಳಿ, ಕುಡೀರಿ. ಅಯ್ಯೋ, ಯಾಕ್ರಿ ಹಿಂಗ್ ನೋಡ್ತಾ ಇದ್ದೀರಾ ನನ್ನ? ಯಾವತ್ತು ನೋಡಿಲ್ದಿರೋರ್ ತರ. ನಾನು ಇಷ್ಟು ದಿನ ಬೇರೆ ಏನೋ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ನೀನ್ ಬೇರೆ ತರ ಕಾಣಿಸ್ತಿದ್ಯಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಅಯ್ಯೋ, ಹೆಣ್ಮಕ್ಳು ಅಂದ್ರೆ ಹಂಗೆ ಕಣ್ರಿ, ದಿನಾನು ಚೇಂಜ್ ಆಗಿ ಕಾಣ್ತಾರೆ. ನೀವು ತಗೊಳ್ಳಿ, ಕುಡೀರಿ. ಹೌದು, ಎಲ್ಲಿ ನಮ್ಮಪ್ಪ? ಮಾವ ಪೋಸ್ಟ್ ಆಫೀಸಲ್ಲಿ ಏನೋ ಕೆಲಸ ಇದೆ ಅಂತ ಹೋದ್ರು. ಬಾನು ಸ್ಕೂಲು. ಶಾಂತಮ್ಮ ಇಲ್ಲೇ ಎಲ್ಲೋ ಹಿತ್ಲಿಗೆ ಹೋಗಿ ಬರ್ತೀನಿ ಅಂತ ಹೋದ್ರು. ಯಾಕ್ರಿ ಎಲ್ರ ಬಗ್ಗೆನೋ ಕೇಳ್ತಾ ಇದ್ದೀರಾ? ಏನಾದ್ರೂ ಮಾತಾಡ್ಬೇಕಿತ್ತಾ? ಎಲ್ರೂ ಅಲ್ಲ, ನಿನ್ ಒಬ್ಬಳ ಹತ್ರ ಮಾತಾಡ್ಬೇಕಾಯ್ತು. ಅದರಲ್ಲೂ ಒಂದು ವಿಷಯ ಮಾತಾಡ್ಬೇಕಾಗಿತ್ತು. ಬಾ. ಅಯ್ಯೋ, ಹೋಗ್ರಿ ನೀವು, ಹಂಗೆಲ್ಲ ಕರಿಬೇಡಿ, ನಾಚಿಕೆ ಆಗುತ್ತೆ. ಜಾಸ್ತಿ ಹುಲಿಬೇಡ, ಮಾತಾಡ್ಬೇಕು. ಹಳೆಯದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಏನು ಮಾಡಬೇಡಿ ಅಂತ ಕೇಳ್ತೀಯ ಸುಶೀಲಾ? ಆದರೆ ನೀನು ಮಾಡಿದ್ದೇನು? ಹಳೆಯದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡೆ ನಿನ್ನ ಮನಸ್ಸಲ್ಲಿರೋ ಸೇಡನ್ನೆಲ್ಲ ನನ್ನ ಮೇಲೆ ತೀರಿಸ್ಕೊಂಡ್ಯಲ್ಲ.
ಇದು ನ್ಯಾಯನಾ ಸುಶೀಲ? ಅಪರೂಪಕ್ಕೆ ಅಪ್ಪ ಅಂದಿದ್ದಕ್ಕೆ ಕೊಟ್ಟಿಗೆ ಕೊನೆಯಲ್ಲಿ ಕೂತ್ಕೊಳ್ಳೋ ಮಗನೇ ಅಂದಂಗಾಯ್ತು ನಿನ್ನ ಸ್ಥಿತಿ ಅಲ್ವಾ ಸುಶೀಲ? ರೀ, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ ನನಗೆ ಗೊತ್ತು. ನಿಮ್ಮ ಕೋಪದ ಮುಂದೆ ಯಾರು ಉಳಿಯಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಕೋಪ ಏನೇ ಇದ್ರು ಅದನ್ನ ನನ್ನ ಮೇಲೆ ತೀರಿಸ್ಕೊಳ್ಳಿ. ನಿಮ್ಮ ಕಾಲಕ್ಕೆ ಬೀಳ್ತೀನಿ ರೀ. ನಿಮ್ಮ ಕೋಪನ ಅವ್ರ ಮೇಲೆ ತೋರಿಸ್ಬೇಡಿ. ಇದ್ದಾಗ ಹಿರಿಯಪ್ಪ, ಇಲ್ಲದೆ ಇದ್ದಾಗ ಕಿರಿಯಪ್ಪ ಅಲ್ವಾ? ನನ್ನ ಕೈ ಕಾಲು ಆಡದೆ ಇದ್ದಾಗ ಬಿಸಿ ನೀರು ತಂದು ನನ್ನ ಮೈ ಮೇಲೆ ಇರಿಸಿದಾಗ ಇಲ್ಲದೆ ಇದ್ದ ಭಯ. ಲೋ ವೀರಭದ್ರ, ನೀನು ಸತ್ರೆ ನಾನೇ ಕಣೋ ಹೆಚ್ಚು ಖುಷಿ ಪಡೋದು ಅಂತ ಹೇಳ್ದಾಗಿಲ್ಲದೆ ಇದ್ದ ಭಯ ಈಗ ಯಾಕೆ ಸುಶೀಲ? ಇಲಿ ಇದ್ದ ಕಣಜ ಹಾಳು, ಪಗಡೆ ಆಡಿದ ಮನೆ ಹಾಳು ಅಂದಂಗೆ ಈ ವೀರಭದ್ರನ ಎದುರು ಹಾಕ್ಕೊಂಡ್ರೆ ಇಡೀ ಊರೇ ಹಾಳು. ನೀನು ಹಾಕಿದ ಬಿಸಿ ನೀರು ನನ್ನ ಮೈಯೆಲ್ಲ ಸುಟ್ಟು ಕೆಂಪಗಾಗಿ ಹಬೆ ಬರ್ತಿತ್ತಲ್ಲ, ಆ ಬಿಸಿಗೆ ನಿನ್ನಿಂದಲೂ ಏನಾದರೂ ಬಿಸಿ ಬಿಸಿಯಾದ್ದು ಬೇಕಲ್ವಾ ಸುಶೀಲ? ನಿನ್ನ ಬಿಸಿ ಕಣ್ಣೀರು ಬೇಡ ಬೇಡ, ಸರಿ ಹೋಗಲ್ಲ. ನಿನ್ನ ಬಿಸಿ ಉಸಿರು ತಗೊಂಡ್ರೆ ಹೇಗೆ? ಉಸಿರು ಬೇಕು. ಇದೆಲ್ಲ ಕಣೆ ಇಲ್ಲ, ಮುಗಿಸ್ತೀನಿ. ಉಳಿಬಾರ್ದು ನೀನು, ಸಾಯ್ಬೇಕು ನೀನು. ನಿಮ್ಮ ತಮ್ಮ ಬಿಡ್ರಿ.